ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಮಂಡ್ಯ ಹುಡುಗಿ ಪ್ರಾನು ಶೆಟ್ಟಿ. ಸೊ ಇವತ್ತು ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಬರ್ತಡೇಲಿ ಬಂದಿರೋಂಥ ಗಿಫ್ಟನ್ನ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಆ್ಯಂಡ್ ನಿಮಗೆ ಬರ್ತಡೇ ಲಾಗಲ್ಲಿ ಹೇಳಿದ್ದೆ ನಾನು ಗಿಫ್ಟನ್ನ ತೋರಿಸ್ತೀನಿ, ಬಟ್ ಈ ಲಾಗಲ್ಲಿ ತೋರಿಸೋ ನಾನು ಸಪ್ರೇಟ್ ಲಾಗ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಂತ. ಆ್ಯಂಡ್ ಎಲ್ಲ ಗಿಫ್ಟನ್ನು ನಾನು ತೋರಿಸಲ್ಲ. ಸೊ ನನಗೂ ಅದು ಎಲ್ಲ ಇಂಪಾರ್ಟೆಂಟೇ, ಬಟ್ ನನಗೆ ಆ ಗಿಫ್ಟ್ ಎಲ್ಲ ತೋರಿಸ್ಬೇಕು ಅಂತ ನನಗೆ ಅನ್ನಿಸ್ಲಿಲ್ಲ. ಸೊ ಮೇನ್ ಒಂದು ಇಂಪಾರ್ಟೆಂಟು ಆ ಗಿಫ್ಟ್ ಮಾತ್ರ ನಾನು ತೋರಿಸ್ತೀನಿ. ಸೊ ನಾನು ಬರ್ತಡೇ ಲಾಗಲ್ಲೂ ನಾನು ನಿಮ್ಗೆ ಹೇಳಿದ್ದೆ, ಬಟ್ ಆದರೆ ನಾನು ಯಾವ ಗಿಫ್ಟು ಅಂತ ನಿಮಗೆ ಅಂದರೆ ಯಾವ ಗಿಫ್ಟು ಅಂತಂದರೆ ಫೋಟೋ ಫ್ರೇಮ್ ಅಂತ ಹೇಳಿದ್ದೆ. ಬಟ್ ಆದರೆ ಯಾವ ಫೋಟೋಸು ನಂದ ಅಥವಾ ಬೇರೆ ಯಾವುದಾದ್ರೂ ಇರ್ಬೋದಾ ಏನು ಅಂತ ಹೇಳ್ಬಿಟ್ಟು ಗೊತ್ತಿರಲಿಲ್ಲ. ಸೊ ನನಗೂ ನೋಡಿದ್ಮೇಲೆ ಗೊತ್ತಾಗಿದ್ದು. ಬಟ್ ಆದರೆ ನನಗೆ ಒಂದು ಗೆಸ್ಸಿಂಗ್ ಇತ್ತು ನಂದೇ ಇರ್ಬೋದೇನೋ ಅಂತ ಹೇಳಿಬಿಟ್ಟು. ಸೊ ಆ ಗೆಸ್ಸಿಂಗ್ ನಿಜ ಆಯಿತು, ನನ್ನ ಫೋಟೋನೇ. ಬಟ್ ಆದರೆ ಯಾವ ಫೋಟೋ ಏನು ಅಂತ ಹೇಳಿಬಿಟ್ಟು ನಿಮ್ಗೆ ಗೊತ್ತಿಲ್ಲ. ಸೊ ನಿಮ್ಗೆ ಹೇಳಿರಲಿಲ್ಲ, ಅದಕ್ಕೆ ನಾನು ಈ ಲಾಗ್ನ ಮಾಡ್ತಾ ಇದ್ದೀನಿ, ಯಾವುದದು ಫೋಟೋ ಫ್ರೇಮ್ ತೋರಿಸೋಣ ಅಂತ ಹೇಳ್ಬಿಟ್ಟು ಅಂತ. ಆ್ಯಂಡ್ ಇನ್ಯಾಕೆ ವೆಯ್ಟ್ ಮಾಡಿಸೋದು, ತೋರಿಸ್ತೀನಿ ಬನ್ನಿ. ತೋರಿಸ್ಲಾ ನೋಡಿ, ಹೇಗಿದೆ ಫೋಟೋ ಫ್ರೇಮ್? ನನ್ನ ಫೋಟೋಸ್ ಎಲ್ಲ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನಗಂತೂ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಆ್ಯಂಡ್ ಇದು ಫೋಟೋ ಫ್ರೇಮ್ ನೋಡ್ತಾ ಇದ್ರೆ ನಿಜವಾಗ್ಲೂ ನನ್ನ ಫೋಟೋಸ್ ಹಿಂಗೆ ನೋಡ್ತಾನೇ ಇರಬೇಕು ಅಂತ ಅನಿಸುತ್ತೆ. ಒಂದೊಂದು ಫೋಟೋ ನಿಜವಾಗ್ಲೂ ತುಂಬ ಕ್ಲಾರಿಟಿ ಆಗಿದೆ. ಆ್ಯಂಡ್ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಇಲ್ಲಿ ಇನ್ನೊಂದೇನು ಅಂತ ಅಂದರೆ ನನಗೆ ನಿಜವಾಗ್ಲೂ ನನಗೆ ಖುಷಿ ಆಗೋದು, ನಾನು ಚಿಕ್ಕ ವಯಸ್ಸಿಂದ ಹೇಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ಫೋಟೋಸು ಕೂಡ ಇದೆ. ಮತ್ತು ಯಾವುದೋ ಒಂದು ಫಂಕ್ಷನ್ಸ್ಗೆ ನಾನು ರೆಡಿ ಆಯಿತು ಅಂತಂದರೆ ಯಾವ ಥರ ಕಾಣಿಸ್ತಾ ಇದ್ದೆ ಅಂತೆಲ್ಲ ಫೋಟೋಸು ಇದೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಇಲ್ಲ ಅಂತಂದ್ರೂ ಐ ಥಿಂಕ್ ನನ್ನ ಪ್ರಕಾರ 150-100 ಫೋಟೋಸ್ ಎಲ್ಲ ಹಾಕಿರಬೇಕು ಅಂತ ಅನಿಸುತ್ತೆ. ಸೊ ನನ್ನ ಗೆಸ್ಸಿಂಗು. ನನಗೆ ಇನ್ನೊಂದೇನು ಅಂತ ಅಂದರೆ, ನನಗೆ ಚಿನ್ನ ಕೊಟ್ಟರು ನಿಜವಾಗ್ಲೂ ಅಷ್ಟು ನನಗೆ ಖುಷಿ ಆಗುತ್ತಾ ಇಲ್ವಾ ಗೊತ್ತಿಲ್ಲ, ಬಟ್ ನನಗೆ ಫೋಟೋ ಫ್ರೇಮ್ ಅಂತಂದರೆ ತುಂಬಾ ಖುಷಿ. ಯಾಕೆ ಅಂತ ಅಂದರೆ ನನಗೆ ಏನೋ ಫೋಟೋ ಫ್ರೇಮ್ ಅಂತಂದರೆ ತುಂಬ ಕ್ರೇಜು ನನಗೆ. ಅವಾಗಿನ ಚಿಕ್ಕ ವಯಸ್ಸಿಂದನೂ ಕೂಡ ಸೊ ನಾನು ಫೋಟೋಸ್ ತೊಗೊಳ್ಳೋದು, ಸೆಲ್ಫಿ ತೊಗೊಳ್ಳೋದು ಅಂತಂದರೆ ನಂಗೆ ತುಂಬ ಇಷ್ಟ. ನನ್ನ ಮೊಬೈಲಲ್ಲಿ ಆಲ್ಮೋಸ್ಟ್ ನಿಜವಾಗ್ಲೂ ಹೇಳ್ಬೇಕು ಅಂತಂದರೆ ನನ್ನದೇ ಫೋಟೋಸ್ ಇರೋದು ಜಾಸ್ತಿ. ನಾನು ಯಾವುದೂ ಆ ಥರ ಫೋಟೋಸ್ ಎಲ್ಲ ಇಟ್ಕೊಳ್ಳಲ್ಲ. ನನ್ನ ಫೋಟೋಸೇ ನಾನು ಜಾಸ್ತಿ ಇಟ್ಕೊಳ್ಳೋದು. ಮತ್ತು ನನಗೆ ನಮ್ಮ ಮನೇಲೆಲ್ಲ ಬರೀ ನನ್ನದೇ ಫೋಟೋಸ್ ಇರಬೇಕು, ನನ್ನದೇ ಫೋಟೋ ಫ್ರೇಮ್ ಹಾಕಬೇಕು ಅಂತ ನನಗೆ ತುಂಬಾ ಇಷ್ಟ. ಆ ಥರ ಐ ಥಿಂಕ್ ಆಲ್ರೆಡಿ ಒಂದು 3 ಏನೋ ಇದೆ ಫೋಟೋ ಫ್ರೇಮ್ಸು, ಬಟ್ ಜಾಸ್ತಿ ನಾನು ಮಾಡಿಸಿಲ್ಲ. ಅದ್ರ ಜೊತೆಗೆ ಇದೊಂದಾಯಿತು ಫೋಟೋ ಫ್ರೇಮು. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಇದೊಂದು ಮೋಸ್ಟ್ ಮೆಮೊರೇಬಲ್ ಅಂತ ಹೇಳ್ಬೋದು. ಆ್ಯಂಡ್ ಜೋಪಾನವಾಗಿ ಕಾಪಾಡ್ಕೊಳ್ತೀನಿ ನಾನು, ಹಾಗೆ ಇಡ್ತೀನಿ, ಹ್ಯಾಂಗ್ ಮಾಡ್ತೀನಿ. ಸೊ ನಾನು ಹ್ಯಾಂಗ್ ಮಾಡಿಬಿಟ್ಟು ಇದನ್ನು ಇದ್ರ ಜೊತೆಗೆ ಒಂದು ವಿಡಿಯೋ ಮಾಡ್ತೀನಿ ನಾನು ಯಾವುದಾದ್ರೂ. ಹೋಳಿಲಿ ಆಟ ಆಡಿದ್ದು ಆ್ಯಂಡ್ ನಮ್ಮ ಕಾಲೇಜಲ್ಲಿ ಯಾವ ಥರ ಹೋಗ್ತಾ ಇದ್ದೆ ಅಂತ ಹೇಳಿಬಿಟ್ಟು ಆ ಪಿಕ್ಚರ್ಸು ಸೊ ಎಲ್ಲ ಕೂಡ ಇದೆ ನಿಜವಾಗ್ಲೂ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ಇಲ್ಲಿ ಎಲ್ಲ ಪ್ರತಿಯೊಂದು ಕೂಡ ಹೇಳ್ಕೊಂಡು ಬರಬೇಕು ಅಂತ ಹೇಳಿದ್ರೆ ತುಂಬಾ ಟೈಮ್ ಆಗುತ್ತೆ. ಸೊ ಅದಕ್ಕೆ ನಾನು ಎಲ್ಲ ಕೂಡ ಹೇಳೋದಿಲ್ಲ. ಆ್ಯಂಡ್ ಫೋಟೋ ಫ್ರೇಮಲ್ಲಿ ನನಗೆ ಎಲ್ಲ ಫೋಟೋಸು ಇಷ್ಟ ಆಯಿತು, ಎಲ್ಲ ಫೋಟೋಸು ಕೂಡ ತುಂಬಾ ಚೆನ್ನಾಗಿದೆ. ಬಟ್ ಆದರೆ ನಂಗೆ ನಿಜವಾಗ್ಲೂ ತುಂಬ ಇಷ್ಟ ಆಗಿದ್ದು ಅಂತಂದರೆ ಈ ಮೇನ್ ಹಾಕಿದಾರಲ್ಲ, ಸೊ ನನಗೆ ಈ ಫೋಟೋನೇ ತುಂಬಾ ಇಷ್ಟ ಆಗಿದ್ದು. ಇದು ಏನು ಒನ್ ಆಫ್ ದ ಮೋಸ್ಟ್ ಫೇವ್ರೇಟ್ ಪಿಕ್ಚರ್ ಇನ್ ಮೈ ಗ್ಯಾಲ್ರಿ ಅಂತ ಹೇಳ್ಬೋದು. ಸೊ ನನಗೆ ಈ ಫೋಟೋ ಅಂತಂದರೆ ತುಂಬ ಇಷ್ಟ. ಆ ಫೋಟೋನೇ ಕೂಡ ಮಧ್ಯದಲ್ಲಿ ಹಾಕ್ಸಿದ್ದಾರೆ.
ನನಗೆ ಗೊತ್ತಿರಲಿಲ್ಲ ನಿಜವಾಗ್ಲೂ. ನಾನು ತುಂಬ ಕ್ಯೂರಿಯಸ್ ಆಗಿದೆ ಬಟ್ ತುಂಬಾ ಇಷ್ಟ ಆಯಿತು ನನಗೆ. ಬೇರೆಯವ್ರಿಗೇನೋ ಗೊತ್ತಿಲ್ಲ, ಬಟ್ ನನಗಂತೂ ನಿಜ ಫೋಟೋ ಫ್ರೇಮ್ ಅಂತಂದರೆ ತುಂಬ ಇಷ್ಟ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ ಫೋಟೋಸ್ ನೋಡ್ತಾ ಇದ್ದರೆ ಸೊ ನಾವು ಒಂದು ಗೋಡೆ ಮೇಲೆ ಫೋಟೋ ಫ್ರೇಮ್ ನಾವು ಹ್ಯಾಂಗ್ ಮಾಡಿಬಿಟ್ಟು ನಾವು ನೋಡ್ತಾ ಇತ್ತು ಅಂತ ಹೇಳಿದ್ರೆ, ನೋಡ್ತಾ ಇತ್ತು ಅಂತ ಅಂದರೆ ಅದನ್ನೇ ನೋಡ್ತಾ ಇತ್ತು ಅಂತಲ್ಲ, ಸೊ ಆ ಕಡೆ ಈ ಕಡೆ ತಿರುಗಾಡಬೇಕಾದ್ರೆ ನಾವು ನೋಡ್ತಾ ಇರ್ಬೇಕಾದ್ರೆ ನೆನಪಾಗುತ್ತೆ, ಓ ಇವರೇ ಕೊಟ್ಟಿರೋದು ಅಂತ ಹೇಳಿಬಿಟ್ಟು ಅಂತ. ಆ್ಯಂಡ್ ಬೆಸ್ಟ್ ಒನ್ ಗಿಫ್ಟ್ ಅಂತಂದರೆ ಫೋಟೋ ಫ್ರೇಮ್ ಅಂತ ಹೇಳ್ಬೋದು. ನೀವು ಯಾರಿಗಾದ್ರೂ ಫ್ರೆಂಡ್ಸ್ಗೋ ಅಥವಾ ನಿಮ್ಮ ಹುಡುಗಿರ್ಗೋ ನಿಮ್ಮ ಹುಡುಗಂಗೋ ಗಿಫ್ಟ್ ಕೊಡಬೇಕು ಅಂತ ಹೇಳಿದ್ರೆ ಫೋಟೋ ಫ್ರೇಮ್ ಕೊಡಿ. ಆ್ಯಂಡ್ ಅದೊಂದು ನಿಜವಾಗ್ಲೂ ನೆನಪಿರುತ್ತೆ. ಅವಾಗೆಲ್ಲ ನಿಮ್ಮ ನೆನಪಾಗ್ತಾ ಇರುತ್ತೆ, ಓ ಈ ಥರ ಇವ್ರು ಕೊಟ್ಟಿದ್ದು ಫೋಟೋ ಫ್ರೇಮ್ ಅಂತ ಹೇಳಿಬಿಟ್ಟು ಅಂತ. ಆ್ಯಂಡ್ ಬೇರೆ ಗಿಫ್ಟ್ಗಳು ನೆನಪಾಗುತ್ತೆ, ಬಟ್ ಆದರೆ ನನಗೆ ಎಲ್ರಿಗೂ ಫೋಟೋ ಫ್ರೇಮೇ ಇಷ್ಟ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. ಪರ್ಸ್ನಲಿ ನನಗೆ ಫೋಟೋ ಫ್ರೇಮ್ ಅಂತಂದರೆ ತುಂಬ ಇಷ್ಟ. ಆ್ಯಂಡ್ ಒಬ್ಬೊಬ್ರಿಗೆ ಒಂದೊಂಥರ ಮೆಂಟಾಲಿಟಿ ಇರುತ್ತೆ. ಸೊ ಆ ಮೆಂಟಾಲಿಟಿಗೆ ಅವ್ರಿಗೆ ಯಾವ್ಯಾವ ಗಿಫ್ಟ್ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಗೊತ್ತು. ಸೊ ನನಗೆ ಹೇಳಿದ್ದು, ನನಗೆ ಮಾತ್ರ ಫೋಟೋ ಫ್ರೇಮ್ ಅಂತಂದರೆ ತುಂಬ ಇಷ್ಟ. ಆ್ಯಂಡ್ ಇನ್ನೊಂದೇನು ಅಂತ ನನಗೆ ಕೊಟ್ಟಿರೋ ಫೋಟೋ ಫ್ರೇಮಲ್ಲಿ ಒಂದೊಂದು ಕೂಡ ತುಂಬಾ ಯುನೀಕ್ ಆಗಿದೆ. ಆ್ಯಂಡ್ ನನಗೆ ತುಂಬಾ ಇಷ್ಟ ಆಯಿತು. ಮತ್ತು ಇನ್ನೊಂದೇನು ಅಂತಂದರೆ ಅದು ಒಂದೊಂದು ಫೋಟೋಸು ನಾನು ಹೇಳ್ಕೊಂಡು ಹೋಗ್ತೀನಿ ಅಂತ ಅಂದರೆ 1 ಅವರ್ ಮೇಲೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಬರೀ ಫೋಟೋ ಫ್ರೇಮ್ ಮಾತ್ರ ತೋರಿಸ್ದೆ. ಗಿಫ್ಟಲ್ಲೂ ಕೂಡ ಒಂದೊಂದು ಅಟ್ಯಾಚ್ಮೆಂಟ್ ಇರುತ್ತೆ, ಹಾಗೆ ಒಂದೊಂದು ಮೆಮೊರೇಬಲ್ಲು ಕೂಡ ಇರುತ್ತೆ. ಹಾಗಂತ ನಾನೇನು ಫೋಟೋ ಫ್ರೇಮೇ ಗಿಫ್ಟ್ ಮಾಡಿ ಅಂತ ನೀವು ಹೇಳ್ತಾ ಇಲ್ಲ, ಬಟ್ ಆದರೆ ಬೆಸ್ಟ್ ಒನ್ ಗಿಫ್ಟ್ ಫೋಟೋ ಫ್ರೇಮ್ ಅಂತ ಹೇಳಿದ್ದು ನಾನು ಅಷ್ಟೇ. ಒಂದು ಏನು ಸೊಲ್ಯೂಷನ್ ಕೊಟ್ಟೆ ಅಷ್ಟೇ. ಫೈನಲಿ ನಾನು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ಲಾಗ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಲವ್ ಯು ಆಲ್.